Hi friends, welcome to my channel. Subscribe and press the bell icon. This video is quantity equation, specifically prelims lab practice. In the previous video, I will link in the description. Click on the note. So, if you have a question, you quantity equation. N with minus minus is check. Suppose minus minus is n, direct no relation. Then, check the question. Question is plus plus and minus plus cover. Vice versa. Cover x always less than y. Suppose it is ultra, minus plus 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 is x greater than y. Reason in the end country you are getting. So, this is the same cover again. This is the calculation. So, either end with minus minus, the question will answer plus minus end with minus minus. So, plus minus in the answer in the minus plus birthday, minus minus again, plus minus birthday. Okay, now this comparison manager, either you can do chicken, either the equal other, either the equal other, either the comparable greater than the different sign brother question of calculation of schedule, direct and no relation on the board. Suppose that the question will plus plus it minus plus it. So plus plus and the answer will be minus minus birthday, minus plus it answer will plus plus birthday. The other thing compared to the x less than y. Minus minus plus plus less alpha. So calculation of schedule directly. Suppose it calculated mill greater x greater than y. So complete concept and understand our computer. Playlist you know. So YouTube will either Isha classroom to search money and name a click on playlist click on this. So question will EVR sign cover other, add number addition money. Madhya number error barbeku. Suppose you add addition bandre, add number subtract madbeku. Here the number. So now minus minus will plus minus will minus plus will. So your calculation will avashyakate bandhe bandhe. So plus plus idaga answer will barutte, plus plus idaga answer will minus minus barutte. Nantara plus plus idaga kuda minus minus barutte. Nantara 57 into madada idu barbeku. Adu subtraction athava addition madadaga idu barbeku. So plus plus iradakkoskara add number addition madi idu barbeku. Adikkinta munche illi nodi. Illi start coefficient ishtide 2 ide illi. So suppose you into 1 ida now enu maadukku so you into maadlebekilli 57 into 2 enu enu maartira 57 into 2 maadi total value varku nantara sub bits ga hogutira aa tara 57 into 2 idanga barkabeku idin barsak try maadu n with even number idre 2 inda start maadi even new number ilva so 3 inda start maadana 3 1 3 27 adu 3 further barsak parla 19 barsak parla 2 barsak parla so ee tara idaga addition maadoke erdu number yakandre plus plus cover agide so erdu number addition maadidaga idu idu 3 number ide 3192. 3 ಅಲ್ಲಿ 6 ಸೋ 2 ಮಾಡಿದ್ರೆ ಇಂಟು 6 ಆಯ್ತು 3 ಅಲ್ಲಿ 6 ಆಯ್ತಲ್ವಾ 19 ಇಂಟು 6 ಮಾಡಿದ್ರೆ ನನಗೆ ಟೋಟಲ್ 57 ಇಂಟು 2 ಏನು ಮಾಡಿರ್ತೋ ಅದೇ ಬರುತ್ತಲ್ವಾ ಅದೇ 19 6 ಕೂಡಿಸಿದ್ರೆ 25 ಬರುತ್ತಲ್ವಾ ಸೋ ಈ ಸೈಡ್ ದೊಡ್ಡ ದೊಡ್ಡ ಸಂಖ್ಯೆ ಇರಬೇಕು ಇಲ್ಲಿ ಚಿಕ್ಕ ಸಂಖ್ಯೆ ಇರಬೇಕು ಪ್ಲಸ್ ಪ್ಲಸ್ ಈ ಲೈನ್ ಅಲ್ಲಿ ಇದೆಯಲ್ಲ ಮೈನಸ್ ಪ್ಲಸ್ ಮೈನಸ್ ಪ್ಲಸ್ ಆನ್ಸರ್ ಅಲ್ಲಿ ಈ ಕಡೆ ಕ್ಯಾಪ್ ಮ್ಯಾಕ್ಸಿಮಮ್ ಮರೆಯೋ ಇರಬೇಕು ಈ ಕಡೆ ಮಿನಿಮಮ್ ನಂಬರ್ ಇರಬೇಕು ಸೋ playlist you know nantra 36 idala 36 into idu kuda 3 into 3 agutte so 36 in padisaga 6 arle 36 6 3le 18 ivedu multiplication madade 6 3le 18 18 6 21 agala so idu further padistini 3 7 6 so 3 2 6 3 ide so add number into maadibtini 3 3le 9 so maximum idu tara irutte add number into maadi one sari even number into maadi addition madide athwa subtract madide ee number varutte so pakka irala adu kelavondu idu irutte irala so check maadana 3 3le 9 6 7 12 12 9 so 21 bartade so dodda sankhye illi irthini 12 9 illi irthini so into 3 maadidukosara divide by 3 maartini so idu 2 inda hogala 2 3 le 6 3 4 le 12 3 3 le 9 so compare maadidaga idu hogala 2 inda gothagutha namage 2 88 18 2 5 athu 9.5 baruthe minus 9.5 minus 4 compare maadidaga idu chikkadagutte reason ishte nive en check confusion aagabaru 0 athare minus 1 minus 2 minus 3 idaga minus alli minus 1 ಆದ್ಮೇಲೆ ತಾನೆ minus 2 ಬರುತ್ತೆ ಸೊ minus 1 minus 2 ಕ್ಕಿಂತ ಚಿಕ್ಕದು ಸೊ ಸಾರಿ ದೊಡ್ಡದು minus 2 minus 3 ಕ್ಕಿಂತ ದೊಡ್ಡದು ಅಂದ್ರೆ minus value ಅಲ್ಲಿ ದೊಡ್ಡ ಸಂಖ್ಯೆ ಆಗಿರುತ್ತೆ ಚಿಕ್ಕ ಸಂಖ್ಯೆ 9.5 4 ಕಂಪೇರ್ ಮಾಡಿದಾಗ ಆಕ್ಚುಲಿ 9.5 ದೊಡ್ಡದು minus ಏನೇ ಇರೋದಕ್ಕೋಸ್ಕರ ಇದೆ ಚಿಕ್ಕದು ನಂತರ minus 9.5 minus 3 ಕಂಪೇರ್ ಮಾಡಿದಾಗ ಚಿಕ್ಕದು ಇದೆ 9.5 minus minus value ಅಲ್ಲಿ ಇದಕ್ಕೆ ಇದಕ್ಕೋಸ್ಕರ ಇದು ದೊಡ್ಡದು ಸಾರಿ ಚಿಕ್ಕದು ದೊಡ್ಡ ಸಂಖ್ಯೆ ಅಂದ್ರೆ ಚಿಕ್ಕದು minus 3 minus 4 ಕಂಪೇರ್ ಮಾಡಿದಾಗ minus 3 ಚಿಕ್ಕಕ್ಕಿದೆ ಸೊ ಇದು ದೊಡ್ಡದಾಗುತ್ತೆ ರೀಸನ್ ಇಷ್ಟೇ ಮೈನಸ್ 3 ಅಂದ್ರೆ ತಾನೆ ಮೈನಸ್ 4 ಬರುತ್ತೆ ಫಸ್ಟ್ ಇದು ಬರೋದಲ್ವಾ ಸೊ ಇದು ದೊಡ್ಡದಾಗುತ್ತೆ ಸೊ ಕಂಪೇರ್ ಇಲ್ಲಿ ಲೆಸ್ ದನ್ ಬಂದಿದೆ ಇಲ್ಲಿ ಗ್ರೇಟರ್ ದನ್ ಬಂದಿದೆ ಆಬ್ವಿಯಸ್ ಡಿಫ್ರೆನ್ಸ್ ಏನು ಬಂದಾಗ ನೋ ರಿಲೇಷನ್ ಸಪೋಸ್ ಇದೆಲ್ಲ ಫ್ರಾಕ್ಷನ್ ವ್ಯಾಲ್ಯೂ ಇತ್ತು 3 ನಾಲ್ಕು ಹನ್ನೆರಡು ಡೈರೆಕ್ಟ್ ಆಗುತ್ತೆ ಹೋಗ್ಲಿಲ್ಲಪ್ಪ ಅಥವಾ ಅವಾಗ ಹೆಂಗೆ ಮಾಡೋದು ಅಂದರೆ ಸೊ 19 ಡಿವೈಡ್ ಬೈ 2 ಇದ್ದಂಗೆ ಇಡೀಲಿ ಇದ್ರ ಜೊತೆ ಕಂಪೇರ್ ಮಾಡೋಕಲ್ವಾ 12 ಡಿವೈಡ್ ಬೈ 3 ಇದ್ದಂಗೆ ಇಡಿ ಸೊ ಹೋಗ್ಲಿಲ್ಲ ಅಂದರೆ ಇದು ಕ್ಯಾನ್ಸಲ್ ಆಗುತ್ತೆ ಹೋಗ್ಲಿಲ್ಲ ಅಂದರೆ ಮಾಡೋಕೆ ಅಂದರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಕೆ ಇದನ್ನು ಇದ್ರ ಜೊತೆ ಇಂಟು ಮಾಡಿ ಇದ್ರ ಜೊತೆ ಇಂಟು ಮಾಡಿ 19 13 27 3 3 57 19 57 ಆಯಿತು 12 24 ಸೊ ಎರಡು ನಂಬರ್ ಬಂತಲ್ಲ ಇದು ಯಾವ್ದು ದೊಡ್ಡದು ಇದೇ ದೊಡ್ಡದು ಸಪೋಸ್ ಮೈನಸ್ ಮೈನಸ್ ಇತ್ತು ಅಂದ್ರೆ ಸೊ ಮೈನಸ್ ಇದು ದೊಡ್ಡದಾಗಿರೋಕ್ಕೋಸ್ಕರ ಮೈನಸ್ ದೊಡ್ಡದ ಯಾವುದೋ ಅದು ಚಿಕ್ಕ ಲೆಸ್ ದನ್ ಬರುತ್ತೆ ಸೊ ಈ ತರ ಕಂಪೇರ್ ಮಾಡೋದಂದ್ರೆ ಈ ತರ ಕಂಪೇರ್ ಮಾಡೋದಂದ್ರೆ
ಇಲ್ಲಿ ಏನಿರುತ್ತೋ ಫ್ರಾಕ್ಷನ್ ಅಲ್ಲಿ ಹಾಗೆ ಬರ್ಕೊಳ್ಳಿ, ಈ ಫ್ರಾಕ್ಷನ್ ಅಲ್ಲಿ ಹಾಗೆ ಬರ್ಕೊಳ್ಳಿ. ಇಲ್ಲಿ 19 57 12 24, ಸೊ ಕಂಪೇರ್ ಮಾಡಿ, ಮೈನಸ್ ಮೇಲೆ ಮೈನಸ್ ಮೈನಸ್ ಇದ್ದಾಗ ಮೈನಸ್ ಇದ್ದಾಗ ಚಿಕ್ಕ ಬರುತ್ತೆ, ಸಪೋಸ್ ಪ್ಲಸ್ ಪ್ಲಸ್ ಇದ್ರೆ ಇದು ಗ್ರೇಟರ್ ಆಗುತ್ತೆ. ಸೊ ಈ ತರ ಕಂಪೇರ್ ಮಾಡಿ, ಯಾವಾಗ ಫ್ರಾಕ್ಷನ್ ಅಲ್ಲಿ ಕ್ಯಾನ್ಸಲ್ ಮಾಡಕ್ ಆಗಲ್ವೋ ಅವಾಗ ಕ್ಯಾನ್ಸಲ್ ಮಾಡೋಕ್ಕಾದ್ರೆ ಡೈರೆಕ್ಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಕ್ವೆಶನ್, ಎಂಡ್ ವಿತ್ ಮೈನಸ್ ಮೈನಸ್ ಇಲ್ಲ, ಪ್ಲಸ್ ಮೈನಸ್ ಮೈನಸ್ ಪ್ಲಸ್ ಇದೆ ಬಟ್ ಪ್ಲಸ್ ಪ್ಲಸ್ ಇಲ್ಲ. ಸೊ ಕ್ಯಾಲ್ಕುಲೇಷನ್ ಮಾಡಲೇಬೇಕಾಯ್ತು ನಮಗೆ. ಇಲ್ಲಿ ಎಂಡ್ ವಿತ್ ಏನಿಲ್ಲ, ಡೈರೆಕ್ಟ್ 52. ಸೊ ಮೈನಸ್ ಮೈನಸ್ ಇದ್ದಾಗ ಏನು ಬರುತ್ತೆ ಅಂದರೆ ಪ್ಲಸ್ ಮೈನಸ್ ಬರುತ್ತೆ ಆನ್ಸರ್, ಪ್ಲಸ್ ಮೈನಸ್ ನೋಡಿ. ಸೊ ಮೈನಸ್ ಪ್ಲಸ್ ಇದ್ದಾಗ ಪ್ಲಸ್ ಪ್ಲಸ್ ಬರುತ್ತೆ, ಸಾರಿ ಮೈನಸ್ ಪ್ಲಸ್ ಇದ್ದಾಗ. ಸೊ ಮೈನಸ್ ಮೈನಸ್ ಇದಾಗಲ್ವಾ, ಮೈನಸ್ ಮೈನಸ್ ಇದ್ದಾಗ ಪ್ಲಸ್ ಮೈನಸ್ ಬರುತ್ತೆ. ಮೈನಸ್ ಮೈನಸ್ ಇದ್ದಾಗ ಎರಡು ನಂಬರ್ ಸಬ್ಸ್ಟ್ರಾಕ್ಟ್ ಮಾಡಬೇಕು. ಓಕೆ, ಮೈನಸ್ ಪ್ಲಸ್ ಇದ್ದಾಗ ಪ್ಲಸ್ ಪ್ಲಸ್ ಬರುತ್ತೆ, ಮೈನಸ್ ಪ್ಲಸ್ ಇದ್ದಾಗ ಎರಡು ನಂಬರ್ನ, ಮೈನಸ್ ಪ್ಲಸ್ ಇದ್ದಾಗ ಎರಡು ನಂಬರ್ ಅಡಿಷನ್ ಮಾಡಬೇಕು. ಓಕೆ, ಇವಾಗ ಅಂಡರ್ಸ್ಟ್ಯಾಂಡ್ ಆಗುತ್ತೆ ನಿಮ್ಗೆ ಕ್ಲಿಯರ್ ಆಗಿ. ಸೊ 52 ಇದೆ, ನಾನು 52 ನ ಫರ್ದರ್ ಬಿಡಿಸ್ಕೊಂತ ಹೋಗ್ತೀನಿ. ಎಂಡ್ ವಿತ್ 52 ಇರೋದ್ರಿಂದ ಎರಡರಿಂದ ಹೊಡಿಸ್ತೀನಿ, ಎರಡು ಎರಡು ನಾಲ್ಕು, ಎರಡು ಆರ್ಲೆ 12. ಮತ್ತೆ ಎಂಡ್ ವಿತ್ ಇವನ್ ನಂಬರ್ ಇದೆ, ಎರಡು ಒಂದು ಎರಡು ಮೂರಲ್ಲಿ ಆರು ಸಾಕು, 13 ಬಿಡ್ಸಕ್ಕೆ ಬರಲ್ಲ ಫರ್ದರ್. ಸೊ 9 ಬರ್ಬೇಕಂದ್ರೆ ಎರಡು ನಂಬರ್ ಸಬ್ಸ್ಟ್ರಾಕ್ಟ್ ಮಾಡಬೇಕು. ಮೈನಸ್ ಮೈನಸ್ ವ್ಯಾಲ್ಯೂ ಇದ್ದಾಗ ಎರಡು ನಂಬರ್ ಸಬ್ಸ್ಟ್ರಾಕ್ಟ್ ಮಾಡಿದರೆ ಮಧ್ಯ ನಂಬರ್ 9 ಬರಬೇಕು. ಸೊ ನಾವು ನೋಡೋಣ, ಎರಡು ಎರಡು ನಾಲ್ಕು 13, 13 ನಾಲ್ಕು ಕಳೆದ್ರೆ 9 ಬರ್ತಾ ಇದೆಯಲ್ಲ. ಸೊ ಈ ಕಡೆ ದೊಡ್ಡ ನಂಬರ್ ಬರೀನಿ, ಈ ಕಡೆ ಚಿಕ್ಕ ನಂಬರ್ ಬರೀನಿ. ಡಿವೈಡ್ ಬೈ ಮಾಡೋಣ ಅಂದರೆ ಈ ಇಟ್ಟು ಏನೂ ಮಾಡಿಲ್ಲ ನಾನು, 52 into 1 ಇದೆ, ಡಿವೈಡ್ ಬೈ 1 ಮಾಡಿ ಅದೇ ಬರುತ್ತೆ. ಸೊ ಇದು ಕ್ಲಿಯರ್ ಆಯಿತು. ನಂತರ 54 ಹಾಕಿ ಮೈನಸ್ ಪ್ಲಸ್ ಇರೋದಕ್ಕೋಸ್ಕರ ಎರಡು ನಂಬರ್ ಅಡಿಷನ್ ಮಾಡಬೇಕು. ಇದು ಫರ್ದರ್ ಬಡಿಸಿದಾಗ ಏನಾಗುತ್ತೆ ಅಂದರೆ 2 7 4, 2 7 4. ಸೊ ಈ ಎಂಡ್ ವಿತ್ ಇವ ನಂಬರ್ ಇಲ್ಲ, ಮೂರಿಂದ ಟ್ರೈ ಮಾಡೋಣ, 3 9 20. ಓಕೆ, 3 7 6 9 9 6 15 ಬರ್ತಾ ಇದೆ. ಸೊ ಬರ್ತಾ ಇದೆ. ಸೊ ಇಲ್ಲಿ ಕ್ಯಾಟ್ ದೊಡ್ಡ ಸಂಖ್ಯೆ ಇಲ್ಲಿಡಿ, ಚಿಕ್ಕ ಸಂಖ್ಯೆ ಇಲ್ಲಿಡಿ. ಸೊ ಇಂಟು ಡಿವೈಡ್ ಬೈ ಮಾಡೋಣ ಅಂದರೆ ಏನು, ಇಂಟು 1 ಮಾಡಿದ್ವಿ, ಅವಶ್ಯಕತೆ ಇಲ್ಲ. ಸೊ ಕಂಪ್ಯಾರಿಸನ್ ಮಾಡಿದ್ರೆ 13 + 13 + 9 ಮಾಡಿದಾಗ, ಸೊ ದಿಸ್ ಇಸ್ ಗ್ರೇಟರ್. +13 + 6 ಮಾಡಿದಾಗ ದಿಸ್ ಇಸ್ ಗ್ರೇಟರ್. ಮೈನಸ್ ವ್ಯಾಲಿಗೆ ಆಬಿಯಸ್ ಕಂಪೇರ್ ಮಾಡೋ ಅವಶ್ಯಕತೆ ಇಲ್ಲ, ಇಲ್ಲಿ ಪ್ಲಸ್ ಪ್ಲಸ್ ಇದೆ, ಇಲ್ಲಿ ಮೈನಸ್ ಮೈನಸ್ ಇದೆ, ಆಬಿಯಸ್ ಮೈನಸ್ ಚಿಕ್ಕದಾಗೆ ಆಗುತ್ತೆ, ಕರೆಕ್ಟಾ? ಸೊ ಡಿಫ್ರೆನ್ಸ್ ಏನು ಬರ್ತಿದೆ, ದೇರ್ ಇಸ್ ನೋ ರಿಲೇಷನ್. ನೆಕ್ಸ್ಟ್ ಕ್ವಶನ್, ಎಂಡ್ ವಿತ್ ಮೈನಸ್ ಮೈನಸ್ ಇದೆ, ಇಲ್ಲ, ಪ್ಲಸ್ ಮೈನಸ್ ಮೈನಸ್ ಪ್ಲಸ್ ಇದೆ, ಇಲ್ಲೇ ಇಲ್ಲ, ಪ್ಲಸ್ ಪ್ಲಸ್ ಇದೆ ಬಟ್ ಪ್ಲಸ್ ಪ್ಲಸ್ ಇಲ್ಲ. ಸೊ ಎಂಡ್ ವಿತ್ ಏನಿಲ್ಲ, ಮೈನಸ್ ಮೈನಸ್ ಬಂದಾಗ ಆನ್ಸರ್ ಪ್ಲಸ್ ಮೈನಸ್ ಇರಲಿರುತ್ತೆ, ಮೈನಸ್ ಪ್ಲಸ್ ಬಂದಾಗ ಆನ್ಸರ್ ಅಲ್ಲಿ ಪ್ಲಸ್ ಪ್ಲಸ್ ಇರುತ್ತೆ. ಸೊ ಎರಡು ನಂಬರ್ ಸಬ್ಸ್ಟ್ರಾಕ್ಟ್ ಮಾಡಬೇಕು, ಎರಡು ನಂಬರ್ ಆ್ಯಡ್ ಮಾಡಬೇಕು. ಸೊ ರೀಸನ್ ಎಲ್ಲ ಹೇಳಿದ್ದಲ್ಲ, ಅದೇ ಥರ 48 ನಾವು ಫರ್ದರ್ ಬಿಡಿಸಿದೆ ಅಂದರೆ ನಾನು, ಎಂಡ್ ವಿತ್ ಇವನ್ ನಂಬರ್ ಇದೆ. ಸೊ 2 4 2 4 8 ಡೈರೆಕ್ಟ್ ಆಗಿ 2 ನಮಗೆ ಗೊತ್ತಲ್ಲ, 2 12 12 12 24. ಸೊ ಸಬ್ಸ್ಟ್ರಾಕ್ಟ್ ಮಾಡಬೇಕಲ್ವಾ, ಸಬ್ಸ್ಟ್ರಾಕ್ಟ್ ಮಾಡಿದಾಗ ಏನು ಮಾಡಿದಾಗ ಇಷ್ಟಿಗೆ ಸ್ಟಾಪ್ ಮಾಡಿ 2 2 4 ಚಿಕ್ಕ ಸಂಖ್ಯೆ ಮಾಡ್ಕೊಳ್ಳಿ, 12 12 4 ಕಳೆದ್ರೆ 8 ಬರ್ತಿದೆ. ಸೊ 12 ಇಲ್ಲಿ 4 8 ಬರ್ತಿದೆ. ಓಕೆ, ಇದು ಮುಗಿತು. 24 2 12 7 24 ಅಂತ ಗೊತ್ತು. ಸೊ 8 2 ಮಾಡಿದ್ರೆ ಓಕೆ, ನಿಮಗೆ ಬಿಗಿನರ್ಸ್ ಆಗಿದ್ರೆ ಅಡಿಷನ್ ಮಾಡ್ಬೇಕು, 2 ಅಡಿಷನ್ ಮಾಡಿದ್ರೆ 10 ಬರ್ಬೇಕು, ರೈಟ್? ಸೊ 12 7 ಜಾಸ್ತಿ ಆಗ್ಬಿಡುತ್ತೆ, ಫರ್ದರ್ ಬಿಡಿಸಿದ್ನ, 6 7 12 7 7 4 6 6 4 10. ಸೊ ದೊಡ್ಡ ಸಂಖ್ಯೆ ಇಲ್ಲಿ, ಚಿಕ್ಕ ಸಂಖ್ಯೆ ಇಲ್ಲಿ, 12 ಪ್ಲಸ್ ಪ್ಲಸ್ ಇದೆ. ಸೊ ಗ್ರೇಟರ್ 12 4 ಅಂದರೆ 12 12 ದೊಡ್ಡದಾಗುತ್ತೆ, ಪ್ಲಸ್ ಪ್ಲಸ್ ಇದೆ ಸೈನ್, ಆಬಿಯಸ್ ಮೈನಸ್ ಇದಕ್ಕೋಸ್ಕರ ಇದು ಇವಾಗ ಕಂಪೇರ್ ಮಾಡಿದಾಗ ಚಿಕ್ಕಾಗಿ ಆಗುತ್ತೆ. ಸೊ ಡಿಫ್ರೆನ್ಸ್ ಏನಿದೆ, ನೋ ರಿಲೇಷನ್ ಇಸ್ ದ ಆನ್ಸರ್. ನೆಕ್ಸ್ಟ್ ಕ್ವಶನ್, ಸೊ ಈ ಟೈಪ್ ಕ್ವಶನ್ ಬಂದಾಗ ಡೈರೆಕ್ಟ್ ಸಿಂಪ್ಲಿ ಸಿಂಪಲ್ ಆಗಿದೆ, ಶಾರ್ಟ್ಕಟ್ಟು ನಾರ್ಮಲ್ ಮೆಥಡ್ ಕೂಡ ಹೇಳ್ತೀನಿ, ಶಾರ್ಟ್ಕಟ್ ಕೂಡ ಹೇಳ್ತೀನಿ. ಶಾರ್ಟ್ಕಟ್ ಫಾರ್ಮ್ ಏನಂದರೆ, ಶಾರ್ಟ್ಕಟ್ x - y ಈಸ್ ಈಕ್ವಲ್ ಟು ನೆಗೆಟಿವ್ ಅಲ್ಲಿ ಬಂದರೆ x < y, x < y. ಸಪೋಸ್ x - y ಮಾಡಿದಾಗ ಪಾಸಿಟಿವ್ ಅಲ್ಲಿ ಬಂದರೆ x > y. ಸಪೋಸ್ ಇವೆರಡು ನಂಬರ್ ಈಕ್ವಲ್ ಇತ್ತು ಅಂದರೆ, ಇಲ್ಲಿ -15 - 15 ಅಥವಾ +15 + +15 ಇತ್ತಂದರೆ ನೋ ರಿಲೇಷನ್. ಈ ಶಾರ್ಟ್ಕಟ್ ಫಾರ್ಮ್ ನಾನು ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಪ್ಲೇ ಲಿಸ್ಟ್ ಬೇಕಾದ್ರೂ ಹೋಗಿ ನೋಡ್ಬೋದು. ಇಲ್ಲಿ ಕೂಡ ಹೇಳ್ತೀನಿ ನಾನು ಯಾವ ಥರ ಅಂತ. x - ಯಾವ ಥರ ಅಂದರೆ, ಏನು ಕ್ಯಾಲ್ಕುಲೇಷನ್ ಮಾಡಬೇಕು, ಡೈರೆಕ್ಟಾಗಿ ಇದಕ್ಕೆ ಮೈನಸ್ ಮಾಡಿಬಿಡಿ. 6 - 2 ಕಳೆದ್ರೆ ಎಷ್ಟು ಬರುತ್ತೆ, 4x ಬರುತ್ತೆ ಮೈನಸ್. ಸೊ ಎಲ್ಲ ಮೈನಸ್ ಮಾಡೋಕ್ಕೆ ಇಲ್ಲಿ ಪ್ಲಸ್ ಪ್ಲಸ್ ಇದೆ. ಸೊ ಇದು ಪ್ಲಸ್ ಇದ್ದರೆ ಮೈನಸ್ ಆಗುತ್ತೆ, ಇದು ಮೈನಸ್ ಇದ್ದರೆ ಪ್ಲಸ್ ಆಗುತ್ತೆ, ಇದು ಮೈನಸ್ ಇದ್ದರೆ ಪ್ಲಸ್ ಆಗುತ್ತೆ. ಸೊ ಎಲ್ಲ ಮೈನಸ್ ಮಾಡೋಕ್ಕಿಲ್ಲ. ಇದು ಇದಿಷ್ಟು ಇದಿಷ್ಟು x - y ಅಂದರೆ x - y ಫಾರ್ಮೆಟು. ಎಕ್ಸ್ ಇವೆರಡು ಮಾಡಿದಾಗ x - y ಬರುತ್ತಲ್ಲ, ಸೊ x - y. ಸೊ ಇದು ಪ್ಲಸ್ ಆಗುತ್ತಲ್ವ, 5 3 ಕಳೆದ್ರೆ 2y = ಪ್ಲಸ್ ಇದೆ, 15 1 ಕಳೆದ್ರೆ 14 - 14. ಓಕೆ, ಸೊ x - y ನೋಡಿ, x - y ಮೈನಸ್ ವ್ಯಾಲ್ಯೂ ಅಲ್ಲಿ ಇದೆ, ಡೈರೆಕ್ಟಾಗಿ x < y ಇಸ್ ದ ಆನ್ಸರ್. ರೀಸನ್ ಇಷ್ಟೇ, ನೋಡಿ ಚೆಕ್ ಮಾಡಿ. ಸೊ 4x - 2y = -14 ಇದೆಯಲ್ವಾ. ಸೊ ನಮಗೆ ಎಕ್ಸ್ ವ್ಯಾಲ್ಯೂ ಬೇಕಲ್ವಾ, 4x ಇದ್ದಾಗ ಹೇಳಿ, ಇದು ಈ ಕಡೆ ಹೋದಾಗ -14 - +2y ಆಗುತ್ತೆ, ಅಂದರೆ 2y - 14 / ಕೆಳಗಡೆ ಬಂದಾಗ 4 ಆಗುತ್ತೆ, = x. ಇಲ್ಲಿ ನೋಡಿ, x y ವ್ಯಾಲ್ಯೂ ನಾವು ಏನೇ ಹಾಕಿದ್ರು ಇಲ್ಲಿ, ಎಕ್ಸ್ಗಿಂತ ವೈ ಚಿಕ್ಕದೇ ಆಗುತ್ತೆ, ಅಂದರೆ x = (2) ಇದೆ, -14 ಇದೆ, -4 ಇದೆ. ಸೊ ಈ ಥರ ಮಾಡಿದಾಗ ಎಕ್ಸ್ ಇಲ್ಲಿ 10 ವ್ಯಾಲ್ಯೂ ಹಾಕಿದ್ರು, ಎಕ್ಸ್ಗಿಂತ ಚಿಕ್ಕದೇ ಆಗುತ್ತೆ. ಸೊ ಇಷ್ಟೆಲ್ಲ ಕ್ಯಾಲ್ಕುಲೇಷನ್ ಮಾಡೋ ಅವಶ್ಯಕತೆ ಇರಲ್ಲ. ಒಂದೇ ಸರಿ x - y ಇದೇ ಫಾರ್ಮೆಟಲ್ಲಿ ಬರಬೇಕಂದ್ರೆ, x - y ಇಲ್ಲಿ ನೆಗೆಟಿವ್ ಅಲ್ಲಿ ಬಂದರೆ x < y ಆನ್ಸರ್. ಸಪೋಸ್ ಇದು ಪಾಸಿಟಿವ್ ಅಲ್ಲಿ ಬಂದರೆ x > y. ಇವಾಗ x < y ಯಾವ ಥರ ಆಗುತ್ತೆ, ಟ್ರೆಡಿಷನಲ್ ಮೆಥಡ್ ಹೇಳ್ತೀನಿ.
ಸೊ ಎಕ್ಸ್ ಮೈನಸ್ ವೈ ಅಂದರೆ ನೀವು ಏನು ಅಡಿಷನ್ ಮಾಡೋಕೆ ಹೋಗೋದು ಡೈರೆಕ್ಟಾಗಿ ಮೈನಸ್ ಪ್ಲಸ್ ಇದ್ರೆ ಮೈನಸ್ ಮಾಡೋಕ್ಕೆ ಮೈನಸ್ ಇದ್ರೆ ಪ್ಲಸ್ ಮಾಡಿ ಮೈನಸ್ ಮಾಡೋಗಿ ಎಕ್ಸ್ ಮೈನಸ್ ವೈ ಫಾರ್ಮೆಟಲ್ಲಿ ನೆಗೆಟಿವ್ ವ್ಯಾಲ್ಯೂ ಬಂತಂದ್ರೆ ಇಲ್ಲಿ ಏನು ಯಾವುದೇ ನಂಬರ್ ಇರಲಿ ಎಕ್ಸ್ ಮೈನಸ್ ವೈ ನೆಗೆಟಿವ್ ವ್ಯಾಲ್ಯೂ ಬಂತಂದ್ರೆ ಆಟೋಮೆಟಿಕ್ಲಿ ಎಕ್ಸ್ ಲೆಸ್ ಎಕ್ಸ್ ಲೆಸ್ ದೆನ್ ವೈ ಸೊ ಟ್ರೆಡಿಷನಲ್ ಮೆಥಡ್ ಯಾವ ಥರ ಅಂದರೆ ಸೊ ಎರೇಸ್ ಮಾಡ್ಬಿಡ್ತೀನಿ ಇದಿಷ್ಟು ಸೊ ಮೈನಸ್ ಮಾಡೋಕ್ಕೆ ನಾವು ಯಾವುದಾದ್ರು ಕ್ಯಾನ್ಸಲ್ ಮಾಡೋಕೆ ಅಂದರೆ ಯಾವುದಾದ್ರು ಎರಡು ನಂಬರ್ನ ಈಕ್ವಲ್ ಮಾಡಬೇಕು ಸಪೋಸ್ ಇಲ್ಲಿ ಟೂ ಎಕ್ಸ್ ಇದೆ ಸಿಕ್ಸ್ ಈಕ್ವಲ್ ಮಾಡೋಕೆ ಬರುತ್ತಲ್ಲ ಯಾಕಂದರೆ ಎಂಟು ತ್ರೀ ಮಾಡಿದರೆ ಇದು ಸಿಕ್ಸ್ ಆಗುತ್ತೆ ಸೊ ಇಲ್ಲಿ ಫೈವ್ ಇದೆ ಇಲ್ಲಿ ಫೈವ್ ಮಾಡೋಕ್ಕೆ ಬರಲ್ಲ ಇವೆರಡು ಮಾಡೋಕೆ ಬರಲ್ಲ ಅಂದರೆ ಇಂಟು ಇಲ್ಲಿ ಸಿಕ್ಸು ಇಲ್ಲಿ ಇಂಟು ಈ ಟೂ ಇಲ್ಲಿ ಇಂಟು ಮಾಡಬೇಕು ಈ ಸಿಕ್ಸ್ ಇಲ್ಲಿ ಇಂಟು ಮಾಡಿದಾಗ ಆರು ಲೈನ್ ನೋಡಿ ಎರಡು ಆರು ಲೈನ್ ನೋಡಿ ಈ ಥರ ಬರುತ್ತೆ ಸೊ ಇಂಟು ತ್ರೀ ಮಾಡಿದರೆ ಇಲ್ಲಿ ಸಿಕ್ಸ್ ಬರುತ್ತಲ್ವಾ ಸೊ ಅದು ಆ ಥರ ಅಂತ ಸೊ ಈಕ್ವಲ್ ಮಾಡೋಕೆ ಬರಲಿಲ್ಲ ಅಂದರೆ ಇದು ಈ ನಂಬರ್ ಇಲ್ಲಿ ಈ ನಂಬರ್ ಯಾವ್ದಾದ್ರು ಐದಾದ್ರು ಐದು ಇಲ್ಲಿ ಇಂಟು ಮಾಡಿ ಮೂರು ಇಲ್ಲಿ ಇಂಟು ಮಾಡಿ ಇವೆರಡು ನಂಬರ್ ಈಕ್ವಲ್ ಆಗುತ್ತೆ ಸೊ ಆರು ಇಲ್ಲಿ ಇಂಟು ಮಾಡಿ ಟೂ ಇಲ್ಲಿ ಇಂಟು ಮಾಡಿದರೆ ಟೋಟಲ್ ನಂಬರ್ ಇಂಟು ಮಾಡಿದರೆ ಟ್ವೆಲ್ ಟ್ವೆಲ್ ಈಕ್ವಲ್ ಆಗುತ್ತೆ ಸೊ ಇಲ್ಲಿ ಇಂಟು ತ್ರೀ ಮಾಡಿದೆ ಅಂದರೆ ನಾನು ಇದಾಗುತ್ತೆ ಸೊ ಸಿಕ್ಸ್ ಎಕ್ಸ್ ಮೈನಸ್ ಫೈವ್ ವೈ ಈಸ್ ಈಕ್ವಲ್ ಟು ಮೈನಸ್ ಫಿಫ್ಟೀನ್ ಇದ್ದಾಗ ಇರುತ್ತೆ ಮೂರಲ್ಲೇ ಆರು ಸಿಕ್ಸ್ ಎಕ್ಸ್ ಮೈನಸ್ ಮೂರಲ್ಲೇ ಒಂಬತ್ತು ವೈ ಈಸ್ ಈಕ್ವಲ್ ಟು ಮೂರಲ್ಲೇ ಅವರು ಮೈನಸ್ ತ್ರೀ ಸೊ ಎಕ್ಸ್ ಮೈನಸ್ ವೈ ಮಾಡೋದಕ್ಕೋಸ್ಕರ ಇಲ್ಲಿ ಪ್ಲಸ್ ಇದೆ ಮೈನಸ್ ಆಗುತ್ತೆ ಮೈನಸ್ ಇದು ಪ್ಲಸ್ ಆಗುತ್ತೆ ಮೈನಸ್ ಇದು ಪ್ಲಸ್ ಆಗುತ್ತೆ ಪ್ಲಸ್ ಮೈನಸ್ ಇದು ಇರೋದಕ್ಕೋಸ್ಕರ ಎಕ್ಸ್ನ ಕ್ಯಾನ್ಸಲ್ ಮಾಡ್ಬಿಟ್ಟೆ ನಾನು ಮೈನಸ್ ಪ್ಲಸ್ ಇರೋದಕ್ಕೋಸ್ಕರ ಕಳಿಬೇಕು ಒಂಬತ್ತರಲ್ಲಿ ಐದು ಆದರೆ ನಾಲ್ಕು ವೈ ದೊಡ್ಡ ಸಂಖ್ಯೆಯಿಂದ ಇರೋದಕ್ಕೋಸ್ಕರ ಪ್ಲಸ್ಸೇ ಬರುತ್ತೆ ಈಸ್ ಈಕ್ವಲ್ ಟು ಮೈನಸ್ ಪ್ಲಸ್ ಇರೋದಕ್ಕೆ ಕಳಿಬೇಕು ಹದಿನೈದು ಮೂರು ಕಳೆದ ಹನ್ನೆರಡು ಸೊ ದೊಡ್ಡ ಸಂಖ್ಯೆಯಿಂದ ಮೈನಸ್ ಇದೆ ಮೈನಸ್ ಹನ್ನೆರಡು ವೈ ಈಸ್ ಈಕ್ವಲ್ ಟು ನಾಲ್ಕು ಮೂರಲ್ಲಿ ಹನ್ನೆರಡು ಮೈನಸ್ ತ್ರೀ ಬಂತು ಸೊ ಈ ವ್ಯಾಲ್ಯೂನ ಇದಕ್ಕೆ ಹಾಕ್ತೀನಿ ಇದರಲ್ಲಿ ಟೂ ಎಕ್ಸ್ ಮೈನಸ್ ತ್ರೀ ತ್ರೀ ಇಡ್ತೀನಿ ಇಂಟು ವೈ ವ್ಯಾಲ್ಯೂ ಏನಿದೆ ಮೈನಸ್ ತ್ರೀ ಇದೆ ಮೈನಸ್ ತ್ರೀ ಇದೆ ಈಸ್ ಈಕ್ವಲ್ ಟು ಮೈನಸ್ ಒನ್ ಟೂ ಎಕ್ಸ್ ಮೂರು ಮೂರಲ್ಲಿ ಒಂಬತ್ತು ಮೈನಸ್ ಮೂರು ಮೈನಸ್ ಒಂಬತ್ತು ಆಗುತ್ತೆ ಮೈನಸ್ ಎಂಟು ಮೈನಸ್ ಪ್ಲಸ್ ಒಂಬತ್ತು ಈಸ್ ಈಕ್ವಲ್ ಟು ಮೈನಸ್ ಒನ್ ಸೊ ಟೂ ಎಕ್ಸ್ ಈಸ್ ಈಕ್ವಲ್ ಟು ಇದೀ ಕಡೆ ಹೋದಾಗ ಮೈನಸ್ ಒನ್ ಮೈನಸ್ ನೈನ್ ಇದ್ದಾಗ ಎರಡು ಅಡಿಷನ್ ಆಗುತ್ತೆ ಎಕ್ಸ್ ಈಸ್ ಈಕ್ವಲ್ ಟು ಮೈನಸ್ ಟೆನ್ ಆಗುತ್ತೆ ಡಿವೈಡ್ ಬೈ ಟೂ ಆದಾಗ ಎಕ್ಸ್ ಈಸ್ ಈಕ್ವಲ್ ಟು ಮೈನಸ್ ಫೈವ್ ಎರಡು ಇಲ್ಲಿ ಹತ್ತು ಸೊ ಎಕ್ಸು ಎಕ್ಸ್ ಈಸ್ ಈಕ್ವಲ್ ಟು ಮೈನಸ್ ಫೈವ್ ವೈ ಈಸ್ ಈಕ್ವಲ್ ಟು ಮೈನಸ್ ತ್ರೀ ಕಂಪೇರ್ ಮಾಡಿದಾಗ ಎಕ್ಸು ಮೈನಸ್ ತ್ರೀ ಇದೆಯಲ್ಲ ಮೈನಸ್ ಫೈವ್ ಮೈನಸ್ ಒಳಗೆ ದೊಡ್ಡದಿದೆ ಬಟ್ ಮೈನಸ್ ಇರೋದಕ್ಕೋಸ್ಕರ ದೊಡ್ಡ ಸಂಖ್ಯೆ ಚಿಕ್ಕ ಸಂಖ್ಯೆ ಅಂದರೆ ಎಕ್ಸ್ ಲೆಸ್ ದೆನ್ ವೈ ಸೊ ಎಕ್ಸ್ ವ್ಯಾಲ್ಯೂ ಮೈನಸ್ ವೈ ಮೇಲೆ ಕಂಪೇರ್ ಮಾಡಿದಾಗ ಎಕ್ಸ್ ಲೆಸ್ ದೆನ್ ವೈ ಇಷ್ಟೆಲ್ಲ ಮಾಡೋದು ಟೈಮ್ ಆಗುತ್ತೆ ಸೊ ಅದಕ್ಕೋಸ್ಕರ ಸಿಂಪಲ್ ಶಾರ್ಟ್ಕಟ್ ಎಕ್ಸ್ ಮೈನಸ್ ವೈ ಈಸ್ ಈಕ್ವಲ್ ಟು ನೆಗೆಟಿವ್ ಫಾರ್ಮಲ್ಲಿದ್ದರೆ ಎಕ್ಸ್ ಲೆಸ್ ದೆನ್ ವೈ ಎಕ್ಸ್ ಮೈನಸ್ ವೈ ಫಾರ್ಮೆಟ್ ಅಂದರೆ ಎಕ್ಸ್ ಮೈನಸ್ ವೈ ಅಂದರೆ ಇವಾಗ ಕಳಿಬೇಕು ಅಷ್ಟೇ ಪಾಸಿಟಿವ್ ಫಾರ್ಮಲ್ಲಿದ್ದರೆ ಎಕ್ಸ್ ಗ್ರೇಟರ್ ದೆನ್ ವೈ ಸಪೋಸ್ ಇವೆರಡು ನಂಬರ್ ಎಂಡಲ್ಲಿ ಈಕ್ವಲ್ ಇತ್ತು ಅಂದರೆ ನೋ ರಿಲೇಷನ್ ಇಷ್ಟೇ ತಿಳ್ಕೊಳ್ಳಿ ವಿತಿನ್ ಟೂ ಸೆಕೆಂಡಲ್ಲಿ ನೀವು ಆನ್ಸರ್ ಮಾಡ್ಬೋದು ಇದು ಗೊತ್ತಾಗಲಿಲ್ಲ ಅಂದರೆ ಪ್ಲೇ ಲಿಸ್ಟ್ ಹೋಗಿ ಅವಾಗ ಹೇಳಿದ ಪ್ಲೇ ಲಿಸ್ಟ್ ಹೋದ್ರೆ ನಿಮ್ಗೆ ಕಂಪ್ಲೀಟ್ ಅಂಡರ್ಸ್ಟ್ಯಾಂಡ್ ಆಗುತ್ತೆ ನೆಕ್ಸ್ಟ್ ಕ್ವೆಶನ್ ಸೊ ಎಂಡ್ ವಿತ್ ಮೈನಸ್ ಮೈನಸ್ ಇದೆಯಾ ಇಲ್ಲ ನೆಕ್ಸ್ಟು ಪ್ಲಸ್ ಪ್ಲಸ್ ಒಂದೊಂದರಲ್ಲಿ ಮೈನಸ್ ಪ್ಲಸ್ ಇದೆಯಾ ಇಲ್ಲ ಸೊ ಕ್ಯಾಲ್ಕುಲೇಷನ್ ಮಾಡಲೇಬೇಕಾಯಿತು ಮೈನಸ್ ಪ್ಲಸ್ ಇದ್ದಾಗ ಆನ್ಸರ್ ಏನು ಬರುತ್ತೆ ಪ್ಲಸ್ ಪ್ಲಸ್ ಬರುತ್ತೆ ಮೈನಸ್ ಪ್ಲಸ್ ಇದ್ದಾಗ ಎರಡು ನಂಬರ್ನ ಅಡಿಷನ್ ಮಾಡಬೇಕು ಪ್ಲಸ್ ಮೈನಸ್ ಇದ್ದಾಗ ಮೈನಸ್ ಪ್ಲಸ್ ಬರುತ್ತೆ ಆನ್ಸರಲ್ಲಿ ಎರಡು ನಂಬರ್ನ ಸಬ್ಸ್ಟ್ರಾಕ್ಟ್ ಮಾಡಬೇಕು ಪ್ಲಸ್ ಮೈನಸ್ ಇದ್ದಾಗ ಓಕೆ ಸೊ ಇಲ್ಲಿ ಫಿಫ್ಟಿ ಇಂಟು ಫೈವ್ ಇದೆ ಸೊ ಇಂಟು ಫೈವ್ ಮಾಡಲೇಬೇಕು ಸೊ ಅದಕ್ಕೋಸ್ಕರ ಫಾರ್ಟಿ ಫೈವ್ ಈ ಕಡೆ ಬರ್ಬಿಡ್ತೀನಿ ಫಾರ್ಟಿ ಫೈವ್ ಇಂಟು ಫೈವ್ ಮಲ್ಟಿಪ್ಲಿಕೇಶನ್ ಮಾಡಲ್ಲ ನನಗೆ ಎಂಡ್ ವಿತ್ ಫೈವ್ ಇದೆ ನಾ ಡೈರೆಕ್ಟ್ ಐದರಿಂದ ಹೋಗುತ್ತೆ ಅಂತ ಗೊತ್ತು ಐದು ಒಂಬತ್ತು ನಲ್ವತ್ತೈದು ಸೊ ಐದು ಒಂಬತ್ತು ಐದು ಮೂರು ಬಂತು ನಂತರ ನನಗೆ ಏನು ಮಾಡಬೇಕಿಲ್ಲ ನಾನು ಎರಡು ನಂಬರ್ ಅಡಿಷನ್ ಮಾಡಿದಾಗ ತರ್ಟಿ ಬರಬೇಕು ಐದರಲ್ಲಿ ಇಪ್ಪತ್ತೈದು ಪ್ಲಸ್ ಒಂಬತ್ತು ಮೂವತ್ತು ಬರಲ್ಲ ಒಂಬತ್ತೈದು ನಲವತ್ತೈದು ಪ್ಲಸ್ ಐದು ಸೊ ಇದು ಕೂಡ ಬರಲ್ಲ ನೈನ್ನ ಫರ್ದರ್ ಬರ್ಸೋಣ ಮೂರು ಮೂರಲ್ಲಿ ಒಂಬತ್ತು ಐದು ಮೂರಲ್ಲೇ ಹದಿನೈದು ಐದು ಮೂರಲ್ಲೇ ಹದಿನೈದು ಓಕೆ ಹದಿನೈದು ಹದಿನೈದು ಮೂವತ್ತು ಸೊ ಎಲ್ಲಿ ಬೇಕಾದ್ರೆ ರೆಡಿ ಹದಿನೈದು ಹದಿನೈದು ಇಂಟು ಫೈವ್ ಮಾಡೋದಕ್ಕೋಸ್ಕರ ಡಿವೈಡ್ ಬೈ ಫೈವ್ ಡಿವೈಡ್ ಬೈ ಫೈವ್ ಸೊ ಐದು ಮೂರಲ್ಲೇ ಹದಿನೈದು ಐದು ಮೂರಲ್ಲೇ ಹದಿನೈದು ಡೈರೆಕ್ಟ್ ಆಗ್ಬಿಡುತ್ತೆ ಪ್ಲಸ್ ತ್ರೀ ಓಕೆ ಇಲ್ಲಿ ಫಿಫ್ಟಿ ಫೋರ್ ಇದೆ ಇಂಟು ಇಂಟು ಫೋರ್ ಮಾಡ್ಬೇಕು ಯಾಕಂದರೆ ಇಲ್ಲಿ ಫೋರ್ ಇದೆ ಸೊ ಫೋರ್ ಇದಿಷ್ಟಾಯ್ತಲ್ವಾ ಎಂಟು ವಿತ್ ಫೋರ್ ಇದೆ ಬಿಡಿಸಿದಾಗ ಎಷ್ಟಾಗುತ್ತೆ ಎರಡು ಏಳು ನಾಲ್ಕು ಎರಡು ಏಳು ಹದಿನಾಲ್ಕು ಇಷ್ಟು ಸ್ಟಾಪ್ ಮಾಡಿ ಎರಡು ನಂಬರ್ ಸಬ್ಸ್ಟ್ರಾಕ್ಟ್ ಮಾಡ್ಬೇಕು ಇಲ್ಲಿ ನಾಲ್ಕು ಏಳು ಎಂಟು ಇಪ್ಪತ್ತೇಳರಲ್ಲಿ ಎಂಟು ಕಳೆದ್ರೆ ಹತ್ತೊಂಬತ್ತು ಬರುತ್ತೆ ಹದಿನೈದು ಬೇಕು ಸೊ ಇಲ್ಲಿ ಫರ್ದರ್ ಬರ್ಸೋಣ ಎಂಡ್ ವಿತ್ ಇವನ್ ನಂಬರ್ ಇಲ್ಲ ಸೊ ಮೂರನೇ ಟ್ರೈ ಮಾಡ್ತೀನಿ ಮೂರ ಮೊದಲು ಇಪ್ಪತ್ತಾರಾಯ್ತಲ್ವಾ ಎರಡು ಮೂರು ಒಂಬತ್ತು ನಾಲ್ಕು ನಂಬರ್ ಸಿಕ್ಕು ನಮಗೆ ಎರಡು ನಂಬರ್ ಮೈನಸ್ ಮಾಡಿದ್ರೆ ಬರಬೇಕು ಸೊ ಆ್ಯಡ್ ನಂಬರ್ ಇಂಟು ಮಾಡ್ತೀನಿ ಒಂಬತ್ತ್ಮೂರಲ್ಲಿ ಇಪ್ಪತ್ತೇಳು ಒಂಬತ್ತು ಅದೇ ಬರುತ್ತೆ ಸೊ ಭಾಳ ಚಿಕ್ಕ ನಂಬರ್ ಇಂಟು ಮಾಡ್ತೀನಿ ಎರಡು ಮೂರಲ್ಲಿ ಆರು ಒಂಬತ್ತನಾಕಲೆ ಮೂವತ್ತಾರು ಸೊ ಇದು ಕೂಡ ಬರಲ್ಲ ನಂತರ ಸೊ ಫರ್ದರ್ ಬರ್ಸ್ಕೊಳೋದ್ರಿಂದ ಮೂರು ಮೂರಲ್ಲಿ ಒಂಬತ್ತು ಸೊ ಇಲ್ಲೇ ಬರುತ್ತಲ್ಲ ಇದು ಫರ್ದರ್ ಬರ್ಸ್ಕೊಳೋದೇ ಬೇಡ ಸೊ ಈ ಎರಡು ಟೂ ತ್ರೀ ನೈನ್ ಫೋರ್ ಇದು ಯಾವ ಥರ ಇಂಟು ಮಾಡ್ತೀರ ಮಾಡಿಬಿಡಿ ನೋಡಿ ನಾ ಈ ಥರ ಮಾಡ್ತೀನಿ ನಾಲ್ಕು ಮೂರಲ್ಲಿ ಹನ್ನೆರಡು ಸ್ಟಿಕ್ ನಂಬರ್ಗಳು ಇಂಟು ಮಾಡ್ಬಿಡ್ತೀನಿ ನಾಲ್ಕು ಮೂರಲ್ಲಿ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ಒಂದು ನೈನ್ ಇಪ್ಪತ್ನಾಲ್ಕರಲ್ಲಿ ಒಂಬತ್ತು ಕಳೆದ್ರೆ ಹದಿನೈದು ಬಂತು ಎರಡು ನಂಬರ್ ಸಬ್ಸ್ಟ್ರಾಕ್ಟ್ ಮಾಡಿದರೆ ದೊಡ್ಡ ಸಂಖ್ಯೆ ಇಪ್ಪತ್ನಾಲ್ಕು ಈ ಕಡೆ ಬರ್ತೀನಿ ನೋಡಿ ಮೈನಸ್ ಇಲ್ಲಿ ಪ್ಲಸ್ ಪ್ಲಸ್ ಇದೆ ಯಾವ ಕಡೆ ಬರೆದು ನಡೆಯುತ್ತೆ ಬಟ್ ಮೈನಸ್ ಪ್ಲಸ್ ಈ ಥರ ಇದ್ದಾಗ ಸೊ ದೊಡ್ಡ ಸಂಖ್ಯೆ ಇಲ್ಲೇ ಬರಬೇಕು ಚಿಕ್ಕ ಸಂಖ್ಯೆ ಒಂಬತ್ತಿಲ್ಲಿ ಬರಬೇಕು ಇಂಟು ಫೋರ್ ಮಾಡಿದೆ ಸೊ ಡಿವೈಡ್ ಬೈ ಫೋರ್ ಇಂಟು ಡಿವೈಡ್ ಬೈ ಫೋರ್ ಓಕೆ ಸೊ ಡೈರೆಕ್ಟ್ ಹೋಗುತ್ತೆ ನಾಲ್ಕು ಆರಲೆ ಇಪ್ಪತ್ನಾಲ್ಕು ಸೊ ಎಲ್ಲ ಈ ನಂಬರ್ ಇದಕ್ಕೋಸ್ಕರ ಇನ್ನೂ ಅದೇ ಥರ ಟ್ರೈ ಮಾಡ್ತೀನಿ ನಾಲ್ಕು ಎರಡು ಎಂಟು ಹತ್ತು ಉಳಿತು ಪಾಯಿಂಟ್ ನಾಲ್ಕು ಎರಡು ಟೂ ಪಾಯಿಂಟ್ ಟು ಸಮಥಿಂಗ್ ಬರ್ತಾ ಇರುತ್ತೆ ಸೊ ಕಂಪೇರ್ ಮಾಡಿದಾಗ ನಾಲ್ಕು
ಪ್ಲಸ್ ಪ್ಲಸ್ ಇದೆ, ಸೊ ಮೂರು ಟೂ ಪಾಯಿಂಟ್ ಟು, ಸೊ ಇದಕ್ಕೆ ಗ್ರೇಟರ್. ಮೂರು ಕಂಪೇರ್ ಮಾಡಿದಾಗ ಮೈನಸ್ ಇದೆ, ಸೊ ಗ್ರೇಟರ್ ಆಗುತ್ತೆ. ಇದು ಇದು ಕಂಪೇರ್ ಮಾಡಿದ್ರೆ ಸೊ ಗ್ರೇಟರ್ ಆಗುತ್ತೆ. ಸೊ ಎಕ್ಸ್ ಗ್ರೇಟರ್ ದನ್ ಈ ಆಪ್ಷನ್ ಈಸ್ ದ ಕರೆಕ್ಟ್ ಆನ್ಸರ್. ಓಕೆ, ಇದಿಷ್ಟು ಇದಿಷ್ಟು ವಿಡಿಯೋದಲ್ಲಿ. ಸೊ ಫರ್ದರ್ ನಿಮಗೆ ಇನ್ನೂ ಕರೆಕ್ಟಾಗಿ ಸಿಂಪ್ಲಿಫಿಕೇಶನ್ ಬೇಕು, ಆಲ್ ಟೈಪ್ ಆಫ್ ಸ್ಕ್ವೇರ್ ರೂಟ್ ಆಫ್ ಈ ಫಾರ್ಮೆಟೋ ಇದೆ. ಸೊ ಈ ಟೈಪ್ ಇಕ್ವೇಶನ್ ಇದೆ ಯಾವ ಥರ ಮಾಡ್ಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ಇದೇ ಥರ ಕಂಪ್ಲೀಟ್ ಯಾವ ಥರ ಇದೆ ಎಲ್ಲ ಟೈಪ್ ನಾನು ಸಾಲ್ವ್ ಮಾಡಿದ್ದೀನಿ. ಪ್ಲೇ ಲಿಸ್ಟ್ ಹೋದರೆ ನಿಮ್ಗೆ ಗೊತ್ತಾಗುತ್ತೆ ಕಂಪ್ಲೀಟ್ ಆಗಿ ಕ್ವಾಡ್ರಾಟಿಕ್ ಇಕ್ವೇಶನ್ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಇದು ಗೊತ್ತಲ್ಲ ನಿಮಗೆ ಎಕ್ಸ್ ಸ್ಕ್ವೇರ್. ಈ ಟೂ ನ ಸ್ಕ್ವೇರ್ ರೂಟ್ನ ತೆಗೆಯಲು ಟ್ರೈನ್ ಮಾಡ್ತೀವಿ, ಇದನ್ನ ಈ ಕಡೆ ಒಯ್ದು ಡಿವೈಡ್ ಬೈ ಟೂ ಮಾಡ್ತೀವಿ. ಓಕೆ, ಏನಾಗುತ್ತೆ? ಐದಾಗುತ್ತೆ, ಫೈವ್ ಆಗುತ್ತೆ, ಟೂ ಆಗುತ್ತೆ. ಸೊ ಫರ್ದರ್ ಸಿಂಪ್ಲಿಫಿಕೇಶನ್ ನಾವು ಈಸಿಯಾಗಿ ಮಾಡ್ಬೋದು ಯಾವ ಥರ ಅನ್ನೋದನ್ನು ಪ್ಲೇ ಲಿಸ್ಟ್ ಹೋದರೆ ನಿಮಗೆ ಸಿಗುತ್ತೆ. ಇದಿಷ್ಟು ವೀಡಿಯೋದಲ್ಲಿ. ಥ್ಯಾಂಕ್ ಯು ಫಾರ್ ವಾಚಿಂಗ್, ಕೀಪ್ ವಾಚಿಂಗ್ ಮೈ ಚಾನಲ್, ಶೇರ್ ಅಂಡ್ ಲೈಕ್.